ಗೊತ್ತಲ್ಲ. ಹೇಗಿದ್ಯಾ? ಹ್ಮ್. ನಿಲ್ತಾ? ಎಷ್ಟೊತ್ತಾಯ್ತು ನಿಂತು? ಹೌದಾ? ಹೋಗಿದ್ದು 10 ನಿಮಿಷಕ್ಕೇನೆ ಆಗಿತ್ತು. ಹೌದಾ? ಇಲ್ಲ, ಒಂದು ಹಾಫ್ ಅನ್ ಅವರಿಂದ ಮತ್ತೆ ಬಂದಿಲ್ಲಲ್ಲ? ಇಲ್ಲ. ರಮೇಶ್ ಬಾಬು ಬಿಕ್ಕಳಿಗೆ ನಿಂತ್ಬಿಟ್ಟ ಮತ್ತೆ ಬಂದಿಲ್ಲಲ್ಲ? 2 ದಿವಸದಿಂದ ಬಂದಿಲ್ಲ ಮತ್ತೆ. ಎಷ್ಟು ದಿವಸ ಆಯಿತು ಅದು ಬಿಕ್ಕಳಿಗೆಗೆ ಮುಂಚೆ? ಅವತ್ತು ಒನ್ ಡೇ ಹಗಲೆಲ್ಲ ಇತ್ತು, ನೈಟ್ ಎಲ್ಲ ಇತ್ತು. ಆಮೇಲೆ ಇಲ್ಲಿಗೆ ಬಂದಿಲ್ವಾ? 1 ಅವರ್ ಬಿಟ್ಕೊಂಡು ಬರ್ತಾ ಇತ್ತು. ಮತ್ತೆ ಇಂಜೆಕ್ಷನ್ ಕೊಟ್ಮೇಲೆ ಬಂದಿಲ್ಲ ಆಮೇಲೆ ಎಷ್ಟು ಸ್ವಲ್ಪ ಬಂತು. ಹ್ಞೂ ಮನೆಗೆ ಹೋದ್ಮೇಲೆ ನಿಂತೈತೆ ಮತ್ತೆ. ಕಂಪ್ಲೀಟ್ ನಿಂತೋಗ್ತು ಮತ್ತೆ ಬಂದಿಲ್ಲ. 2 ದಿವಸ ಆಯಿತು ಅಲ್ಲ?